ನಮಸ್ಕಾರ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತೊಂದು ಸಿಂಪಲ್ ಆಗಿ ಬೇಳೆ ರಸಂ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ಕ್ವಿಕ್ ಆಗಿ ಮಾಡ್ಕೊಳ್ಬಹುದು. ಮೊದ್ಲಿಗೆ ನಾನು ಇಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದಾಗ್ಲೇನೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು 4-5 ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಬಿಟ್ಟು ಸೇರಿಸಿದ್ದೆ. ಇನ್ನ ಇಂಗಿನ ಪೌಡರ್ ಕೂಡ ಸೇರಿಸಿದ್ದೆ. ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಂಡು ನಂತರ ನಾನು ಬ್ಯಾಡಗೆ ಮೆಣಸನ್ನ ಹಾಕ್ತಾ ಇದ್ದೀನಿ. ಹಂಗೇನೆ ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ, ಹಸಿಮೆಣಸಿನಕಾಯಿ, ಒಗ್ಗರಣೆ ಸೊಪ್ಪು ಇಷ್ಟನ್ನು ಕೂಡ ಸೇರಿಸಿದೀನಿ. ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ರಸಂ ಮಾಡ್ತಾ ಇರೋದ್ರಿಂದ ಒಂದೇ ಟೊಮೆಟೊ ಸೇರಿಸಿದೀನಿ. ನಿಮ್ ಮನೆಯಲ್ಲಿ ಜಾಸ್ತಿ ಜನ ಇದೀರಿ ಅಂತಂದ್ರೆ ಟೊಮೆಟೊನ 2-3 ಈ ತರ ಎಲ್ಲ ಹಾಕೊಳ್ಬಹುದು. ಟೊಮೆಟೊ ಮೆತ್ತಗಾಗಿದ ನಂತರ ನಾನು ಸ್ವಲ್ಪ ರಸಂ ಪೌಡರ್ ಮತ್ತೆ ಅರಿಶಿನ ಪುಡಿ ಸೇರಿಸಿದೀನಿ. ನಾನಿವತ್ತು ಅಡುಗೆ ಕೃಷ್ಣ ಭಟ್ಟರ್ ಅವ್ರದ್ದು ರಸಂ ಪೌಡರ್ ಸೇರಿಸಿದ್ದೆ. ಆ ಕಡೆ ನಾನು ತೊಗರಿ ಬೇಳೆನ ಬೇಯಿಸೋದಕ್ಕೆ ಇಟ್ಟಿದ್ದೆ. ಇನ್ನ ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆ ಹಾಕಿದ್ದೆ. ಹುಣಸೆ ಹಣ್ಣಿನ ರಸ ಮಾತ್ರ ಸೇರಿಸ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಕುದಿ ತರಿಸ್ಕೊಳ್ತಾ ಇದ್ದೀನಿ. ನಂತರ ನಾನು ಬೇಯಿಸಿದಂತಹ ತೊಗರಿ ಬೇಳೆನ ಸೇರಿಸಿದೀನಿ. ತೊಗರಿ ಬೇಳೆ ಪಾಕ ಆಗ್ಬೇಕು ಅಲ್ಲಿವರೆಗೂ ಬೇಯಿಸ್ಕೊಳ್ಬೇಕು. ಕುಕ್ಕರ್ ಅಲ್ಲಿ ಒಂದ್ 3-4 ವಿಸಲ್ ಹಾಕ್ಸಿದ್ರೆ ತೊಗರಿ ಬೇಳೆ ಚೆನ್ನಾಗಿ ಬೆಂದಿರ್ತದೆ. ಈ ಟೈಮ್ ನಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ನಂತರ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೇನೆ 1 ಸ್ಪೂನ್ ಅಷ್ಟು ತೆಂಗಿನ ತುರಿ ಇನ್ನ ಒಗ್ಗರಣೆ ಸೊಪ್ಪು ಎಲ್ಲಾನು ಕೂಡ ಸೇರಿಸಿದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಬೆಲ್ಲ ಎರಡನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೆಲ್ಲ ಟೇಸ್ಟ್ ಬ್ಯಾಲೆನ್ಸ್ ಮಾಡ್ತಿದೆ. ಬೆಲ್ಲ ಹಾಕ್ಲೇಬೇಕು ರಸಂಗೆ. ಸ್ವಲ್ಪ ಹಾಕಿದೀವಿ ಅಂತಾನೂ ಕೂಡ ಗೊತ್ತಾಗ್ಬಾರ್ದು. ಈ ಬೇಳೆ ರಸಂನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನದ ಜೊತೆ ತುಂಬಾ ಟೇಸ್ಟಿ ಆಗಿ ಆಗ್ತದೆ. ನಾನು ಟೊಮೆಟೊ ಬೇಯಿಸುವಾಗ್ಲೇ ಉಪ್ಪನ್ನ ಹಾಕಿದ್ದೆ. ಹಂಗಾಗಿ ಇವಾಗ ಸ್ವಲ್ಪ ಉಪ್ಪನ್ನ ಹಾಕಿದೀನಿ. ರಸಂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಏನಿಲ್ಲ ಅಂತಂದ್ರು ನಾನು ಒಂದ್ 8-10 ನಿಮಿಷ ಸಣ್ಣ ಉರಿನಲ್ಲಿ ಚೆನ್ನಾಗಿ ಇದನ್ನ ಕುದಿಸ್ಕೊಂಡಿದೀನಿ. ಇವಾಗ ಗ್ಯಾಸ್ ಸ್ಟವ್ ಅನ್ನು ಕೂಡ ಆಫ್ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿ ಬೇಳೆ ರಸಂ ಕೂಡ ರೆಡಿ ಆಯ್ತು. ಈ ಮಳೆಗಾಲಕ್ಕೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಊಟಕ್ಕೆ ಇವತ್ತು ಅನ್ನ, ರಸಮ್ಮು, ಹಪ್ಳ, ಉಪ್ಪಿನಕಾಯಿ ಹಾಗೆ ಮಾವಿನ ಹಣ್ಣು ತುಂಬಾ ಕ್ವಿಕ್ ಆಗಿ ಮಾಡ್ಕೊಳ್ಬಹುದು. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.